ओं नमो भगवते श्रीरामाय परमात्मने सर्वभूतांतरस्थाय ससीताय नमो नमः। लीनं तथा कुरु मनः परमार्थवस्तुन्यैक्यावबोधनवशान्ममनिःसरेन्न यद्वत्पुनः परमकारुणिकाग्रगण्य श्रीशंकरार्य मम देहि पदावलम्बम्। परमेश्वर मोचकन विषय ತನ್ನ ಅಭಿಪ್ರಾಯವನ್ನು ಬಹಳ ಸ್ಪಷ್ಟವಾಗಿ ತಿಳಿಸ್ತಾನೆ. ಜನ ಪರಮೇಶ್ವರನನ್ನು ನಾನಾ ರೀತಿಯಲ್ಲಿ ಸೇವಿಸ್ತಾರೆ. ಕರ್ಮವನ್ನು ಮಾಡ್ತಾ ಕೆಲವರು ಪರಮಾತ್ಮನನ್ನು ಸೇವಿಸಬಹುದು, ಉಪಾಸನೆಯನ್ನು ಮಾಡ್ತಾ ಸೇವಿಸಬಹುದು. ಹಾಗೆ ಜ್ಞಾನಿಗಳು ಅವರದೇ ಆದಂಥ ರೀತಿಯಲ್ಲಿ ಪರಮಾತ್ಮನ ಒಂದು ಸೇವೆಯನ್ನು ಮಾಡಬಹುದು. ಈ ಪರಮಾತ್ಮ ಏನು ಮಾಡಬೇಕೀಗ, ಎಲ್ಲರನ್ನು ಹೇಗೆ ಅನುಗ್ರಹಿಸಬೇಕು, ಅನುಗ್ರಹಿಸ್ತಾನೆಯೇ ಇಲ್ಲವೇ, ಈ ವಿಚಾರಗಳು ಭಕ್ತರಾದವರಿಗೆ ಅತ್ಯಂತ ಅವಶ್ಯಕ. ಆ ದೃಷ್ಟಿಯಿಂದ ಸೂತ ಸಂಹಿತೆ ಕೂಡ ಭಾಳ ಸರಳವಾದ ಶಬ್ದಗಳಿಂದ ಸ್ಪಷ್ಟಪಡಿಸುತ್ತೆ. ಕರ್ಮ ಮಾಡಿದವರಿಗೆ ಹೇಗೆ ಅನುಗ್ರಹ ಆಗುತ್ತೆ ಅಂದರೆ ಅವರ ಚಿತ್ತಶುದ್ಧಿ ಮೊದಲಿಗೆ ಅವರು ಮಾಡಿಕೊಂಡು ಅದಾದ ಮೇಲೆ ಜ್ಞಾನವನ್ನು ಕ್ರಮವಾಗಿ ಪಡೀತಾರೆ. ಹಾಗೆ ಅವರಿಗೆ ಅನುಗ್ರಹ ಮಾಡ್ತೇನೆ ಅಂತ ಪದೇ ಪದೇ ಅದನ್ನು ಉಲ್ಲೇಖ ಮಾಡ್ತಾನೆ ಭಗವಂತ. ಆಮೇಲೆ ಜ್ಞಾನಿಗಳ ವಿಷಯದಲ್ಲಿ ಹೇಗೆ ಅಂತಂದರೆ, ಜ್ಞಾನಿಗಳ ವಿಷಯದಲ್ಲಿ ಭಗವಂತ ವಿಶೇಷವಾದ ಮಾತನ್ನು ಹೇಳ್ತಾನೆ. ಸರ್ವೇಷಾಂ ಆತ್ಮಭೂತೋಹಮೇವ ಸಂಸಾರ ಮೋಚಕ. ಮತ್ತೆ ನಾನು ಸಂಸಾರದಿಂದ ಬಿಡುಗಡೆಯನ್ನು ಮಾಡ್ತಕ್ಕಂಥವ ಹೇಗೆ ಅಂತಂದರೆ, ಯಾವ ರೂಪದ ನಾನು ಅಂತಂದರೆ, ಸರ್ವೇಷಾಂ ಆತ್ಮಭೂತ, ಎಲ್ಲರ ಅಂತರ್ಯಾಮಿಯಾಗಿದ್ದೇನೆ, ಆತ್ಮಸ್ವರೂಪನಾಗಿದ್ದೇನೆ. ಹಾಗಿದ್ದುಕೊಂಡು ಎಲ್ಲರನ್ನೂ ಕೂಡ ಸಂಸಾರದಿಂದ ಬಿಡುಗಡೆಯನ್ನು ಮಾಡುವಂತೆ ಮಾಡುವಂಥದ್ದು ನಾನೇ. ನ ಮತ್ತೋ ಅನ್ಯ ಪುಮಾನ್ ಅಜ್ಞ ಇತ್ಯೇಷ ಶಾಶ್ವತಿ ಶ್ರುತಿ. ಈ ವಿಷಯದಲ್ಲಿ ಶ್ರುತಿ ಕೂಡ ವಿಶೇಷವಾಗಿ ವಿಚಾರವನ್ನು ತಿಳಿಸುತ್ತೆ ಅಂತ ಹೇಳ್ತಾರೆ. ವ್ಯಾಖ್ಯಾನಕಾರರು ಅದನ್ನು ಗರ್ಭೋಪನಿಷತ್ನಲ್ಲಿ ಹೇಳಿದೆ ಅಂತ ಹೇಳ್ತಾರೆ. ಪರಮಾತ್ಮ ಏನು ಹೇಳ್ತಾನೆ, ನನಗಿಂತ ಬೇರೆ ಇನ್ನೊಬ್ಬನಿಲ್ಲ ಅಂತ ಯಾರು ಭಾವಿಸ್ತಾನೋ ಅವರನ್ನು ವಿಶೇಷವಾಗಿ ನಾನು ಅನುಗ್ರಹ ಮಾಡ್ತೇನೆ, ಅವರಿಗೆ ಅನುಗ್ರಹವನ್ನು ಮಾಡ್ತೇನೆ. ಜ್ಞಾನಿಗಳಿಗೆ ಏನು ಮಾಡ್ತೇನೆ, ಜ್ಞಾನಿಗಳ ವಿಷಯದಲ್ಲಿ ಮಾಡಬೇಕಾದ್ದು ಏನಿಲ್ಲ. ಯಾಕೆ ಅಂತಂದರೆ ಅವರ ಆತ್ಮ ಸ್ವರೂಪವೇ ನಾನು ಎಂಬುದನ್ನು ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಶಾಸ್ತ್ರ ಹೇಗೆ ವಿಭಾಗ ಮಾಡಿದೆ, ಉಪನಿಷತ್ತುಗಳೇ ಮೊದಲಾದವುಗಳು ಅಂತಂದರೆ, ಪರಮಾತ್ಮನೇ ಎಲ್ಲರಿಗೂ ಕೂಡ ಅನುಗ್ರಹವನ್ನು ಮಾಡುವ. ಆದರೆ ಪರಮಾತ್ಮ ಯಾವ ರೀತಿಯಲ್ಲಿ ಅನುಗ್ರಹ ಮಾಡ್ತಾನೆ ಅಂತಂದರೆ, ಅವರವರ ಚಿತ್ತದ ಒಂದು ಸ್ತರಕ್ಕನುಗುಣವಾಗಿ. ಹಾಗಾಗಿ ಆ ಚಿತ್ತದ ಸ್ತರವನ್ನು, ಮನಸ್ಸಿನ ಒಂದು ಮಟ್ಟವನ್ನು ಏರಿಸಿಕೊಳ್ಳುವಂತಹದ್ದು ನಮ್ಮ ಕೈಯಲ್ಲಿದೆ. ಚೆನ್ನಾಗಿ ಮನಸ್ಸನ್ನು ಶುದ್ಧಿ ಪರಿಪೂರ್ಣಗೊಳಿಸಿಕೊಂಡು ಬಾ, ಆಗ ಮತ್ತೆ ನಮಗೆ ಪಡೆಯುವಂಥದ್ದು ಅಂತ ಎಂಥದ್ದೂ ಇಲ್ಲ. ಪರಮಾತ್ಮ ಪರಿಪೂರ್ಣವಾದ ಅನುಗ್ರಹವನ್ನು ಮಾಡ್ತಾನೆ. ಇಲ್ಲ, ಚಿತ್ತ ಸ್ವಲ್ಪ ಶುದ್ಧಿ ಕಡಿಮೆ ಇದೆ ಅಂತಂದರೆ, ಆಗ ಹಿಂದೆ ಹೇಳಿದ ಈ ಕ್ರಮಮುಕ್ತಿ ಅಥವಾ ಭೋಗಭೂಮಿ ಇತ್ಯಾದಿಗಳೆಲ್ಲ ಒಂದೊಂದೇ ಬಂದು ಆಮೇಲೆ ಕೊನೆಗೆ ಮುಕ್ತಿಯನ್ನು ಪಡೆಯುವಂಥದ್ದು. ಭಗವದ್ಗೀತೆಯಲ್ಲಿ ಕೂಡ ಭಗವಂತ ಚತುರ್ವಿಧ ಭಜಂತೆ ಮಾಂ ಜನ ಸುಕೃತಿನೋ ಅರ್ಜುನ ಅಂತಂದ. ಅರ್ಜುನ, ನಾಲ್ಕು ಬಗೆಯ ಜನಗಳು ಭಕ್ತರು, ಆರ್ತೋ ಜಿಜ್ಞಾಸುರ ಅರ್ಥಾರ್ಥಿ ಜ್ಞಾನೀಚ ಭರತರ್ಷಭ. ಅಷ್ಟು ಹೇಳಿದ ಭಗವಂತ ಆಮೇಲೆ ಹೇಳ್ತಾನೆ, ಪ್ರಿಯೋ ಹಿ ಜ್ಞಾನಿನೋತ್ಯರ್ಥ ಅತ್ಯರ್ಥಂ ಅಹಂ ಸ ಚ ಮಮ ಪ್ರಿಯ ಅಂತಾನೆ. ಈ ಜ್ಞಾನಿಗಳು ನನಗೆ ಅತ್ಯಂತ ಪ್ರಿಯರು,
ನಾನು ಅವರಿಗೆ ಅತ್ಯಂತ ಪ್ರಿಯ ಅಂತ ಇದಕ್ಕೊಂದು ಸಾಮಾನ್ಯವಾದಂಥ ಅರ್ಥ ಭಗವತ್ಪಾದ ಶಂಕರ ಇಲ್ಲಿ ಬರೀತಾರೆ ಭಾಷ್ಯ ಯಾಕೆ ಅಂತಂದರೆ ಕಾರಣ ಇದು ಆ ಜ್ಞಾನಿಗಳ ಆತ್ಮವೇ ನಾನಾಗಿದ್ದೇನೆ ಹಾಗೆ ಅವರಿಗೆ ನಾನು ಅತ್ಯಂತ ಪ್ರಿಯ ಅದು ಸಂದೇಹಕ್ಕೆ ಅವಕಾಶವೇ ಇಲ್ಲ ಆತ್ಮ ಅನ್ನೋದು ಎಲ್ರಿಗೂ ಪ್ರಿಯ ಅನ್ನೋದು ಸಾಮಾನ್ಯರಿಗೆ ಗೊತ್ತು ಅವರಿಗೆ ಆತ್ಮ ಗೊತ್ತಿಲ್ಲದೇ ಇರಬಹುದು ಆದರೆ ಆತ್ಮ ವಸ್ತು ತನಗೆ ಪ್ರಿಯವಾದ್ದು ಅನ್ನೋದು ಎಲ್ರಿಗೂ ಗೊತ್ತು ಇನ್ನು ಅದಕ್ಕೆ ನಾನು ಮತ್ತೆ ವಿವರಣೆ ಕೊಡಬೇಕಾದಿಲ್ಲ ತನ್ನಗೋಸ್ಕರನೇ ತಾನೇ ಎಲ್ಲವನ್ನು ವ್ಯಕ್ತಿ ಮಾಡೋದು ವ್ಯಕ್ತಿಯಾರಂಭ ಮಾಡೋದು ಯಾಕೆ ತನಗೆ ಪ್ರಿಯನಾದ್ರಿಂದ ಯಾರು ತಾನೇ ಅದನ್ನು ಶಾಸ್ತ್ರಗಳು ಆತ್ಮ ಅಂತ ಹೇಳುತ್ತೆ ಭಗವತ್ಪಾದ ಹೇಳ್ತಾರೆ ಪ್ರಿಯೋ ಹಿ ಯಸ್ಮಾತ್ ಅಹಂ ಆತ್ಮ ಜ್ಞಾನಿನಃ ಅತಃ ಅಹಂ ತಸ್ಯ ಅತ್ಯರ್ಥಂ ಪ್ರಿಯಃ ಅತ್ಯಂತ ಪ್ರಿಯನಾಗ್ತೇನೆ ನಾನು ಇದು ಒಂದು ಕಡೆ ಆದರೆ ಲೋಕದ್ದು ಉದಾಹರಣೆ ಕೊಡ್ತಾರೆ ಪ್ರಸಿದ್ಧಂ ಲೋಕೇ ಆತ್ಮ ಪ್ರಿಯೋ ಭವತೀತಿ ಲೋಕದಲ್ಲೇ ಪ್ರಸಿದ್ಧ ಇದೆ ತನಗೆ ತನ್ನನ್ನು ಬಿಟ್ಟರೆ ಅಷ್ಟು ಪ್ರಿಯರಿನ್ನು ಯಾವ ವಸ್ತು ಇಲ್ಲ ಅದರಲ್ಲಿ ಸಂದೇಹವೇ ಇಲ್ಲ ಎಲ್ಲ ಲೋಕದಲ್ಲಿ ಅವನು ನನಗೆ ಪ್ರಿಯ ಇವನು ಪ್ರಿಯ ಅದೆಲ್ಲ ವ್ಯವಹಾರದ ಶಬ್ದಗಳು ಬೇಕಾದಷ್ಟು ನಾವು ಹೇಳ್ತೇವೆ ಏನೇ ಇದ್ದರೂ ಕೂಡ ಎಲ್ರಿಗೂ ಗೊತ್ತಿರೋ ವಿಷಯ ಗುಟ್ಟೇನಿಲ್ಲ ಅತ್ಯಂತ ಎಲ್ರಿಗೂ ಪ್ರಕಟವಾಗಿ ಕಾಣುವಂಥ ವಿಚಾರ ತನಗೆ ತಾನು ಪ್ರಿಯ ಅದನ್ನು ಭಗವತ್ಪಾದರು ಲೋಕದ ಅತ್ಯಂತ ಪ್ರಸಿದ್ಧ ಅಂತ ಹೇಳ್ತಾರೆ ಸಚ ಜ್ಞಾನಿ ಮಮ ವಾಸುದೇವಸ ಆತ್ಮೈವ ಇತಿ ಮಮ ಅತ್ಯರ್ಥಂ ಪ್ರಿಯ ಅವ ಆ ಭಕ್ತನಾದ ಜ್ಞಾನಿ ಯಾರಿದ್ದಾನೆ ಅವ ವಾಸುದೇವನಾದ ನನ್ನ ಆತ್ಮವಿದ್ದಾನೆ ಅವನ ಆತ್ಮನಾನು ನನ್ನ ಆತ್ಮ ಅವ ಹೀಗಾಗಿ ಜ್ಞಾನಿಗಳ ವಿಷಯದಲ್ಲಿ ಮಾತ್ರ ನಾನು ವಿಶೇಷವಾದಂಥ ಅನುಗ್ರಹವನ್ನು ಮಾಡ್ತೇನೆ ಅಂತಂದರೆ ಅದಕ್ಕೆ ಜ್ಞಾನಿಗಳ ವಿಷಯದಲ್ಲಿ ಭಗವಂತನ ವಿಶೇಷವಾದಂಥ ಒಂದು ಪೂರಗ್ರಹ ಅಂತ ಯಾರು ಭಾವಿಸೋದಕ್ಕೆ ಅವಕಾಶವಿಲ್ಲ ಚಿತ್ತಶುದ್ಧಿ ಮಾಡಿಕೊಂಡ್ರೆ ಎಲ್ರಿಗೂ ಇದೆ ಅನುಗ್ರಹ ಅದನ್ನು ಮಾಡಿಕೊಳ್ಬೇಕು ಅಂತ ವಿಶೇಷವಾಗಿ ಎಲ್ಲ ಶಾಸ್ತ್ರಗಳು ನಮಗೆ ಹೇಳ್ತವೆ ಇಲ್ಲಿ ನ ಮತ್ತೋ ಅನ್ಯ ಅಂತ ಯಾರು ಭಾವನೆ ನೆಟ್ತಾರೋ ಸೂತ ಸಂಹಿತೆಯಲ್ಲಿ ಹೇಳೋದು ಅವರು ಅವರನ್ನು ಮತ್ತೆ ಬಿಡುಗಡೆ ಮಾಡೋದು ಅಂತೇನಿಲ್ಲ ಅವರವರ ಒಂದು ಸಾಧನೆಯ ಪರಾಕಾಷ್ಠೆಗೆ ತಲುಪಿದಾಗ ಅವರು ಸ್ವತಃ ಆ ಸ್ವರೂಪವನ್ನೇ ಹೊಂದಿಬಿಡುತ್ತಾರೆ ಯಾಕೆಂದರೆ ಅವರ ಆತ್ಮ ನಾನಾಗಿದ್ದೇನೆ ನನ್ನ ಆತ್ಮವರಾಗಿದ್ದಾರೆ ಅಂತ ಸೂತ ಸಂಹಿತೆ ಕೂಡ ಈ ಒಂದು ವಿಚಾರವನ್ನು ಭಾಳ ಸ್ಪಷ್ಟವಾಗಿ ಹೇಳುತ್ತೆ ಹರ ನಃ ಪಾರ್ವತೀಪತಯೇ ಹರ ಹರ ಮಹಾದೇವ ಸೀತಾಕಾಂತ ಸ್ಮರಣಂ ಜಯ ಜಯ ರಾಮ